Hey guys, welcome back to my channel Spurthi Vlogs. So guys, today's vlog is gonna be super raw and random clippings include ಮಾಡಿರ್ತೀನಿ. I hope you all will enjoy watching today's vlog and have some fun. So ಅವರೆಕಾಯಿ ಸೀಸನ್ ಇವಾಗ, ಸೊ ಎಲ್ಲರೂ ಅವರೆಕಾಯಿ ತಿಂತಿದ್ದೀರಾ, ಮಟನ್ ಚಿಕನ್ ಎಲ್ಲ ಅವರೆಕಾಯಿ ಹಾಕ್ತಿದ್ದೀರಾ, ಮತ್ತು ಅವರೆಕಾಯಿ ಇದಕ್ಕಿನ ಬೇಳೆ ಸಾರು, ಅವರೆಕಾಯಲ್ಲಿ ಎಷ್ಟೊಂದು ವೆರೈಟೀಸ್ ಫುಡ್ ಎಲ್ಲ ಮಾಡ್ಬೋದು. ಸೊ ಅದೆಲ್ಲ ಮಾಡ್ಕೊಂಡು ತಿಂತಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸ್ಕೂಲಿಂದ ಬಂದು ನೋಡೋಣ ಬರೋಣ ಅನಿಸ್ತೈತೆ ಗೈಸ್. ಏನು ನೋಡೋಣ ಅನಿಸ್ತೈತೆ ಇರು. ಗೈಸ್ ಇವತ್ತು ನಾವು ಹೊಸ ಬಂತಾ ಗೈಸ್? ಬಂತಾ ಹೊಸ ವಾಷಿಂಗ್ ಮಿಷಿನ್? ಇನ್ನೂ ಇಲ್ಲ. ಯಾರು ಹೋಗಿ ಆರ್ಡರ್ ಮಾಡಿದ್ದು? ಆಮೇಲೆ ನಾನು. ಆಮೇಲೆ ಸ್ಫೂರ್ತಿ ಪಿಂಕಿ ಎಲ್ಲೋಗಿದ್ರು? ನಿನ್ನ ಬಿಟ್ಬಿಟ್ಟು ನೆನ್ನೆ ಫಾರಿನ್ಗೆ ಹೋಗಿದ್ರಾ? ಯಾರು ಕೇಳಿದ್ದು? ಏನ್ ಬಂದಿದ್ದು ನಮ್ಮ ಮನೆಗೆ? ಸೊ ಗೈಸ್, ಇವತ್ತು ನಮ್ಮ ಮನೆಗೆ ಹೊಸ ಪ್ರಾಡಕ್ಟ್ ಡೆಲಿವರಿ ಆಗ್ತಿದೆ. ಸೊ ಅದೇನು ಅಂತಂದರೆ ವಾಷಿಂಗ್ ಮೆಷಿನ್. ಸೊ ನಾವು ಅಪಾರ್ಟ್ಮೆಂಟಲ್ಲಿ ಇದ್ದಾಗ ತೊಗೊಂಡಿದ್ದು ವಾಷಿಂಗ್ ಮೆಷಿನ್. ಸೊ ಅದಾದಮೇಲೆ ಇಲ್ಲಿಗೆ ಬಂದ್ಮೇಲೆ ಅದೇ ಯೂಸ್ ಮಾಡ್ತಿದ್ವಿ ಬಿಕಾಸ್ ಇಟ್ ವಾಸ್ ವೆರಿ ಗುಡ್ ಇನ್ ಕಂಡೀಷನ್ ಅಂತ. ಇವಾಗಿರೋ ವಾಷಿಂಗ್ ಮೆಷಿನ್ ತುಂಬ ಚೆನ್ನಾಗಿದೆ, ಹಂಗೆ ತುಂಬ ಓಲ್ಡ್ ಕೂಡ ಆಗಿದೆ, ಅಂದರೆ ಒಂದು 8 to 9 years ಆಗಿದೆ. ಸೊ ಆದ್ದರಿಂದ ಸ್ವಲ್ಪ ಚೇಂಜಸ್ ಇರಬೇಕು, ಮತ್ತು ಇವಾಗ ಮನೆ ಕಿಚನ್ ಎಲ್ಲ ರಿನೋವೇಟ್ ಎಲ್ಲ ಮಾಡಿದ್ವಲ್ಲ, ಸೊ ಅದಕ್ಕೆ ಚೆನ್ನಾಗಿರೋ ವಾಷಿಂಗ್ ಮೆಷಿನ್ ಅಪ್ಗ್ರೇಡ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ತೊಗೊಂಡಿರೋದು. ಸ್ಯಾಮ್ಸಂಗ್ ವಾಷಿಂಗ್ ಮೆಷಿನ್. ಸೊ ಎಲ್ಲ ಡಿಜಿಟಲ್ ಆಗಿದೆ. ಸೊ ನಮ್ಮ ಫ್ರಿಜ್ಗೆ ಪರ್ಫೆಕ್ಟ್ ಮ್ಯಾಚ್ ಆಗ್ತಿದೆ. ಸೊ ಇದು ಅನ್ಬಾಕ್ಸ್ ಮಾಡಿದ್ಮೇಲೆ ಹೆಂಗೆ ಇರುತ್ತೆ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಈಗ ಯೂಸ್ ಮಾಡೋದಕ್ಕೆ ಲೈಕ್ ಮುಂಚೆ ಇದ್ದಿದ್ದು ವಾಷಿಂಗ್ ಮೆಷಿನಲ್ಲಿ ಏನಂದರೆ ರೌಂಡ್ ಏನೋ ಇರುತ್ತೆ ಬಟನ್, ಸೊ ಅದನ್ನೆಲ್ಲ ರೌಂಡ್ ಮಾಡಬೇಕು, ಮತ್ತು ಅಲ್ಲೇ ಇರುತ್ತೆ ಆಪ್ಷನ್ಸ್ ಆ ಥರ ಎಲ್ಲ. ಸೊ ಇದರಲ್ಲಿ ಏನಂದರೆ ಜಸ್ಟ್ ಡಿಜಿಟಲ್. ಸೊ ನೀವು ಟಚ್ ಸ್ಕ್ರೀನ್ ಫೋನ್ ಹೆಂಗೆ ಯೂಸ್ ಮಾಡ್ತೀರೋ ಸೇಮ್ ಅದೇ ಥರ ಇದೆ. ತುಂಬ ಚೆನ್ನಾಗಿದೆ. ನಾನು ಏನೂ ನೋಡಿಲ್ಲ, ಬಟ್ ಸ್ಟಿಲ್ ನಮ್ಮ ಮನೇಲೆಲ್ಲ ಹೇಳಿರೋದು ಕೇಳಿಸ್ಕೊಂಡು ನಾನು ನಿಮ್ಗೆ ಹೇಳ್ತಿರೋದು. ಆ್ಯಂಡ್ ದಿಸ್ ಇಸ್ ಇನ್ ಅ ಗ್ರೇ ಕಲರ್. ಸೊ ಮುಂಚೆ ಎದ್ದಿದ್ದು ಬಂದ್ಬಿಟ್ಟು ವೈಟ್ ಕಲರ್, ಸೊ ಇದು ಗ್ರೇ ಕಲರಲ್ಲಿದೆ. ತುಂಬ ಹೊಸ ಫೀಚರ್ಸ್ ಎಲ್ಲ ಇನ್ಕ್ಲೂಡ್ ಆಗಿದೆ, ಮತ್ತು ಇದ್ರದ್ದೇ ಓನ್ ಆ್ಯಪ್ ಕೂಡ ಇದೆ. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಬಿಸ್ಬಿ ಅಂತ ಗೊತ್ತಲ್ವಾ, ಸೊ ಸ್ಯಾಮ್ಸಂಗ್ ಕಂಪನಿಯಿಂದ ಬಿಸ್ಬಿ ಬರೋದು ಸಿರಿ ಹೆಂಗೆ ಐಫೋನಲ್ಲಿ, ಸೊ ಅದೇ ಥರ ಬಿಸ್ಬಿ ಅಂತ ಸ್ಯಾಮ್ಸಂಗ್ ಇದರಲ್ಲಿ ಬರುತ್ತೆ. ಸೊ ನಮ್ಮ ಫ್ರಿಜ್ ಕೂಡ ಸ್ಯಾಮ್ಸಂಗ್ ಕಂಪನಿದು. ಸೊ ಅದಕ್ಕೆ ವಾಷಿಂಗ್ ಮೆಷಿನ್ ಕೂಡ ಅದೇ ಇರಲಿ ಅಂತ ತೊಗೊಂಡಿರೋದು. ಮತ್ತು ಆ್ಯಪ್ ಬರುತ್ತಲ್ಲ, ಸೊ ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಆಗ ನಾವು ವಾಷಿಂಗ್ ಮೆಷಿನ್ನ ಫೋನಲ್ಲೇ ಆಪ್ರೇಟ್ ಮಾಡ್ಬೋದು. ಸೊ ನಿಮಗೆ ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ನೀವು ಪ್ಲೇ ಆಫ್ ಎಲ್ಲ ಮಾಡ್ಕೊಬೋದು. ಸೊ ಅದಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ಸೊ ಇನ್ನೂ ಎಷ್ಟು ಫೀಚರ್ಸ್ ನಿಮಗೆ ಗೊತ್ತಾಗಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಐ ವಿಲ್ ಮೇಕ್ ಅ ಡೆಡಿಕೇಟೆಡ್ ವಿಡಿಯೋ. ಸೊ ಗೈಸ್, ಇವತ್ತು ನಾನು ಮಾಮಾಅರ್ತಿಂದ ತೊಗೊಂಡಿರೋ 7 ಡಿಫ್ರೆಂಟ್ ಲಿಪ್ ಶೇಡ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ದೀಸ್ ಆರ್ ಸೋ ಗುಡ್. ಸೊ ಲೆಟ್ಸ್ ಸಿ ವಾಟ್ ಆರ್ ದ ಬೆನಿಫಿಟ್ಸ್ ವಿ ಗೆಟ್ ಆ್ಯಂಡ್ ದ ಕೀ ಡೆಲಿವರಬಲ್ಸ್, ಇಂಗ್ರೀಡಿಯೆಂಟ್ಸ್ ಯೂಸ್ಡ್ ಎಲ್ಲದನ್ನು ಕೂಡ. ಸೊ ಫಸ್ಟ್ ಇದರಲ್ಲಿ ಯೂಸ್ ಮಾಡಿರೋ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಆರ್ಗನ್ ಆಯಿಲ್ ಮತ್ತು ಹೈಲೋರಾನಿಕ್ ಆ್ಯಸಿಡ್. ಸೊ ಇದರಲ್ಲಿ 7 ಡಿಫ್ರೆಂಟ್ ಶೇಡ್ಸ್ ಇದೆ. ಸೊ 7 days in a week. ಸೊ ನೀವು ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ, ಸೊ ಎಲ್ಲ ದಿನ ನೀವು ಡಿಫ್ರೆಂಟ್ ಶೇಡ್ಸ್ನ ಯೂಸ್ ಮಾಡ್ಬೋದು. ಸೊ ಶೇಡ್ 1 is ಲಿಚಿ ಪಿಂಕ್ and shade 2 is maroon pink, berry red, shade 3 and 4th one is passion fruit wine, and 5th one is cappuccino brown, and 6th one is cafe latte brown, and 7th one is raspberry red. So ಇದರಲ್ಲಿ ನನಗೆ ಯಾವ ಫೇವ್ರೆಟ್ ಅದೊಂದು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಸೊ ಕೀಪ್ ವಾಚಿಂಗ್. ಸೊ ಇದರಲ್ಲಿ ಕೀ ಡೆವಲಬಲ್ಸ್ ಆಗಿ ಸಿಗೋದು ನಿಮಗೆ ಇಟ್ ಈಸ್ ವಾಟರ್ ಪ್ರೂಫ್, ಮತ್ತು 12 hours ಹೈಡ್ರೇಷನ್ ಕೊಡುತ್ತೆ, 12 hours ಲಾಂಗ್ ಲಾಸ್ಟಿಂಗ್ ಕೂಡ ಇರುತ್ತೆ. ಆ್ಯಂಡ್ ದಿಸ್ ಇಸ್ ವೆರಿ ಲೈಟ್ ವೆಯ್ಟ್. ಸೊ ನೀವು ಎಲ್ಲಾದರೂ ಟ್ರಾವೆಲ್ ಮಾಡೋವಾಗ ಕ್ಯಾರಿ ಕೂಡ ಮಾಡ್ಬೋದು. ಆ್ಯಂಡ್ 1 stroke ಅಪ್ಲಿಕೇಶನ್ ಇಂಟೆನ್ಸ್ ಕಲರ್ ಸಿಗುತ್ತೆ ನಿಮಗೆ. ಆ್ಯಸ್ ಯು ಆಲ್ ನೋ, ಮಾಮಾಅರ್ತ್ ಆಸ್ ಹ್ಯಾವಿಂಗ್ ದ ಬೆಸ್ಟ್ ಇನಿಷಿಯೇಟಿವ್, ದಟ್ಸ್ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್. ಸೊ 2025 ಅಷ್ಟೊತ್ತಿಗೆ 1 million ಟ್ರೀಸ್ನ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನೀವು ಪ್ರತಿ ಪ್ರಾಡಕ್ಟ್ ತೊಗೊಂಡಾಗ ನಿಮ್ಮ ಪ್ರಾಡಕ್ಟ್ಗೆ ಒಂದು ಪ್ಲ್ಯಾನ್ನ ಲಿಂಕ್ ಮಾಡಿರ್ತಾರೆ. ಆ್ಯಂಡ್ ಇಟ್ ಈಸ್ ಮೇಡ್ ಸೇಫ್ ಸರ್ಟಿಫೈಡ್. ಮತ್ತು ಎಲ್ಲ ಪ್ರಾಡಕ್ಟ್ಸ್ ಆಫ್ಲೈನಲ್ಲಿ ಕೂಡ ಸಿಗ್ತಿದೆ, ಲೈಕ್ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ, ಮತ್ತು ಆನ್ಲೈನ್ ಕೂಡ ಅವೈಲಬಲ್ ಇದೆ. ಸೊ
ದಿಸ್ ಶೇಡ್ ದಟ್ ಇಸ್ ರಾಸ್ಪೆರಿ ರೆಡ್ ಶೇಡ್ 7. ಸೊ ಇದು ನನಗೆ ಸಖತ್ ಇಷ್ಟ. ಸೊ ಇವಾಗ ನಾನು ಹಾಕೊಂಡಿದ್ದೀನಲ್ಲ, ಸೊ ಇದು ಮತ್ತೆ ಲಾಸ್ಟ್ ಒನ್. ಆ್ಯಂಡ್ ಇವಾಗ ನಾನು ಲಿಪ್ ಮೇಲೆ ಹಾಕೊಂಡಿದ್ದೀನಲ್ಲ, ಸೊ ಅದು ಬಂದ್ಬಿಟ್ಟು ಪ್ಯಾಷನ್ ಫ್ರೂಟ್ ವೈನ್. ಸೊ ಅದು ಕೂಡ ನಂಗೆ ಇಷ್ಟ. ಸೊ ಇದು ಬಂದ್ಬಿಟ್ಟು 4th ಶೇಡ್. ಸೊ ನಾನು ಈ ಎಲ್ಲ ಶೇಡ್ಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ನನ್ನ ಫೇವ್ರೇಟ್ ಇದು. ಸೊ ನೀವು ಯಾಕೆ ತೊಗೊತೀರೋ ಯಾಕೆ ತೊಗೊಳಲ್ವೋ ಗೊತ್ತಿಲ್ಲ. ಸೊ ಇದೆರಡನ್ನೂ ತೊಗೊಳ್ಳಿ. ಸೊ ನನ್ನ ಸ್ಕಿನ್ ಟೋನ್ಗೆ ಯೂಶ್ವಲಿ ಪಿಂಕ್ ಶೇಡ್ಸ್ ಎಲ್ಲ ಮ್ಯಾಚ್ ಆಗೋದು ಸ್ವಲ್ಪ ಕಷ್ಟ. ನಾನು ಯೂಶ್ವಲಿ ಪಿಂಕ್ ಶೇಡ್ಸ್ ಹಾಕೋದೇ ಇಲ್ಲ, ತುಂಬ ರೇರ್. ಅದು ಏನಾದರೂ ಮಾಡರ್ನ್ ಶೂಟ್ಸ್ ಅದು ಇದು ಅಂತಂದರೆ ಮಾತ್ರ ಹಾಕ್ತೀನಿ. ಅದು ಬಿಟ್ಟರೆ ನಾನು ಹಾಕೋದೇ ಇಲ್ಲ. ಐ ಯೂಸ್ ವೈನ್ ಕಲರ್ ಆರ್ ವೈನ್ ಶೇಡ್ ಆರ್ ರೆಡ್, ಡಾರ್ಕ್ ರೆಡ್, ಮರೂನ್. ಸೊ ಈ ಶೇಡ್ಸ್ನೇ ನಾನು ಯೂಸ್ ಮಾಡೋದು. ಸೊ ಅದರಲ್ಲಿ ಇದು ಸ್ವಲ್ಪ ಪಿಂಕಿಶ್ ಆಗಿದೆ. ಸೊ ಅದು ನನಗೆ ಇಷ್ಟ ಆಗಿದೆ, ಆ್ಯಸ್ ಯು ಕ್ಯಾನ್ ಸಿ. ಸೊ ಅದನ್ನೇ ನಾನು ಇವಾಗ ಹಾಕೊಂಡಿರೋದು ಸಖತ್ ಇಷ್ಟ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಐ ವುಡ್ ಡೆಫಿನೆಟ್ಲಿ ರೆಕಮೆಂಡ್ ದಿಸ್ ಶೇಡ್ಸ್ ಟು ಯು ಗೈಸ್. ಸೊ ಇದರಲ್ಲಿ ಫಾರ್ ಕಾಲೇಜ್ ಆ್ಯಂಡ್ ಆಲ್ ಯು ಕ್ಯಾನ್ ಯೂಸ್ ದಿಸ್. ಸೊ ನಾನು ಆಲ್ರೆಡಿ ಮೆನ್ಷನ್ ಮಾಡ್ತೀನಿ ಯಾವುದು ಏನು ಅಂತೆಲ್ಲ. ಸೊ ಅದನ್ನೆಲ್ಲ ನೀವು ಕಾಲೇಜ್ಗೆ ಎಲ್ಲ ಯೂಸ್ ಮಾಡ್ಬೋದು. ಸೊ ಆ್ಯಂಡ್ ಆಲ್ ದಿ ಲಿಂಕ್ಸ್ ವಿಲ್ ಬಿ ಮೆನ್ಷನ್ ಇನ್ ದ ಡಿಸ್ಕ್ರಿಪ್ಷನ್ ಬಾಕ್ಸ್ ಬಿಲೋ. ಅದ್ರ ಜೊತೆ ನಾನು ಕೂಪನ್ ಕೊಡಿರುತ್ತೆ, ಅದನ್ನು ಯೂಸ್ ಮಾಡಿ ನಿಮ್ಗೆ ಎಕ್ಸ್ಟ್ರಾ ಆಫರ್ ಕೂಡ ಸಿಗುತ್ತೆ. ಸೊ ನಾವು ಲೆಟ್ಸ್ ಕಂಟಿನ್ಯೂ ದ ಬ್ಲಾಗ್. ಸೊ ಗೈಸ್ ಇಲ್ಲಿ ನೋಡಿ ಬಟರ್ಫ್ಲೈ ಇದು. ಜಸ್ಟ್ ಇಗ್ನೋರ್ ದಟ್ ಸ್ಟುಪಿಡ್ ಫೆಲೋ. ಹೇ ಈಸ್ ಕ್ರೈಂಗ್ ಸೋ ಮಚ್ ಆ್ಯಂಡ್ ಸ್ಪಾಯ್ಲಿಂಗ್ ಮೈ ಹೋಲ್ ವಿಡಿಯೋ. ಸೊ ನೋಡಿ, ಸೊ ಹ್ಯಾಂಡ್ ಟಿಕ್ ಪೀಸ್ ಥರ. ಗೈಸ್ ಇವತ್ತು ಸ್ಕೂಟಿ ಬ್ಯಾಗ್ ಹೇಳ್ತಾನೆ ಗೈಸ್. ನೀನು ತುಂಬ ಗುಡ್ ಅವನಲ್ಲಪ್ಪ. ಏನಂತ ಹೇಳಿದ್ಲು? ಬ್ಯಾಡ್ ಬೇಡ ನೋಡ್ದಾ? It is so difficult to catch butterflies. But still I did it. Oh, ಬಿಡು ಸ್ಫೂರ್ತಿ, ಹಿಂಸೆ ಮಾಡಬಾರ್ದು, ಬಿಟ್ಬಿಡು. I did it. ಸೀತಾಕೋಕ ಚಿಲಕಲ ಅಂತೀಯಲ್ಲ, ಸೀತಾಕೋಕ ಅದು ಬಿಟ್ಬಿಡು. ಪೆಟ್ಟಿ ಮೆಲ್ಲೋ ತಾಳಿ ಕಟ್ಟಿ. ಬಿಡು ಸ್ಫೂರ್ತಿ, ನೋಡು ನಾನು ವಿಡಿಯೋ ಆಫ್ ಮಾಡ್ತೀನಿ ಇವಾಗ. ಹಿಂಸೆ ಮಾಡಬಾರ್ದು ಸ್ಫೂರ್ತಿವಾ, ಪ್ರಾಣಿ ಹಿಂಸೆ ಪಾಪ. ಬಿಟ್ಬಿಡು ಸ್ಫೂರ್ತಿ. ಇಲ್ಲಿ ಕೆಳಗೆ ಎಲ್ಲೋಯ್ತು? ಅದು ನನಗೆ ಬಿಟ್ಬಿಟ್ಟು ಹೋಗಕ್ಕೆ ಅದಕ್ಕೆ ಇಷ್ಟ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿತ್ತು. ಓ ಐ ಲವ್ ಯು ಬಟರ್ಫ್ಲೈ. ನಾನೆಲ್ಲೋ ಒಂದು ಚಿಕ್ಕ ಒಂದು ಕೇಳಿದ್ದೀನಿ, ಏನು ಗೊತ್ತಾ? ಬಟರ್ಫ್ಲೈನ ನಾವು ಸಾಯಿಸಿದ್ರೆ ಯಾರೋ ಒಬ್ರು ನಮ್ಮನ್ನ ಸಾಯಿಸ್ತಾರಂತೆ. ಅಂದ್ರೆ ನಾವು ಹಂಗೆ ಸತ್ತೋಗಲ್ಲ, ಯಾರೋ ಒಬ್ರು ಸಾಯಿಸ್ಬಿಟ್ಟು ನಾವು ಸತ್ತೋಗೋದು. ಸೊ ಅದಕ್ಕೆ ಅವತ್ತಿನ ನಾನು ಬಟರ್ಫ್ಲೈ ಸಾಯಿಸ್ತಾರೆ. ಯಾರು ಹೇಳಿದ್ದು? ಅದೇ ಚಿಕ್ಕ ಹೇಳಿದ್ದಾಗ ಚಿಕ್ಕ ಮಗ ನಮ್ಮ ಕ್ಲಾಸಲ್ಲಿ ಒಂದು ಹುಡುಗಿ ಚಿಕ್ಕ ಮಗ ಏನ್ ತಿಂತಾ ಇದೆ ಪಪ್ಪಿ? ಎಲ್ಲ ಚಪಾಲಿ. ಏನ್ ಗದು ಗೈಸ್? ಏನ್ ಗೈಸ್ ಅದು? ಗೈಸ್ ಸೊ ದಿಸ್ ಇಸ್ ನೆಕ್ಸ್ಟ್ ಡೇ. ನಾನು ಅವತ್ತು ಕಾಲೇಜ್ಗೆ ಹೋಗಿರಲಿಲ್ಲ, ನಾನೇ ಸ್ಟಡಿ ಹಾಲಿಡೇ ಥರ ಹಾಲಿಡೇ ತೊಗೊಂಡಿದ್ದೆ, ಮನೆಯಲ್ಲೇ ಎದ್ದು ಓದ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಕೆಲಸ ಮಾಡ್ತಿರೋದು ಈಗ ಆಯಿಲ್ ಹಾಕ್ತಿರೋದು. ಯಾಕಂದರೆ ನಾನು ಕಾಲೇಜ್ಗೆ ಹೋಗ್ತಿದ್ರೆ ನಾನು ಆಯಿಲ್ ಅಪ್ಲೈ ಮಾಡಲ್ಲ. ಸ್ಯಾಟರ್ಡೆ ಸಂಡೇ ಸಿಗುತ್ತೆ, ಅವಾಗಾದರೂ ಅಪ್ಲೈ ಮಾಡೋಣ ಅಂತಂದರೆ ವೀಡಿಯೋ ಮಾಡಬೇಕು ಅದು ಇದು ಅಂತಂದ್ಬಿಟ್ಟು ನಾನೇ ಪೋಸ್ಟ್ಪೋನ್ ಮಾಡಿಬಿಡ್ತೀನಿ. ಸೊ ಅದಕ್ಕೆ ಇವತ್ತು ರಜೆ ಹಾಕಿದ್ದೀನಿ, ಓದ್ಕೊತೀನಿ, ವೀಡಿಯೋ ಏನು ಮಾಡಿದ್ರೂ ಮಾಡ್ತೀನಿ ಅಂದ್ಬಿಟ್ಟು ಹಾಗೆ ಆಯಿಲೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈಗ ಹೊಸದಾಗಿ ನಾನು ಕ್ಯಾರೆಟ್ ಸೀಡ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ಸೊ ಅದೆಲ್ಲ ಹೆಂಗಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಅಷ್ಟನ್ನೋದೆಲ್ಲ ಕ್ಯಾಮ್ರಾ ಮುಂದೆ ಫೇಸ್ ಮಾಡೋಕ್ಕಾಗಲ್ಲ. ಚಾಕು ಇರಲ್ಲ ಗೈಸ್, ಚಾಕು ಇರಲ್ಲ, ಏನೆಲ್ಲ ಇರುತ್ತಾ? ಏನಿರಲ್ಲ. ನೀನಿದೆಯಲ್ಲ ಅದಕ್ಕೆ ಏನಿಲ್ಲ. ಇವಾಗ ನಾನು ಸುಂಬಿಡುತ್ತೆ. ದೊಡ್ಡ ಪಾತ್ರೆ ಕೊಡು, ಇದು ದೊಡ್ಡದಾಗೈತೆ. ನಾನು ದಿನಕ್ಕೆ ಒಂದು ಎಳ್ನೀರು ಕುಡಿಬೇಕು. ದಿನ ಬಿಟ್ಟು ದಿನ ಕೊಡ್ತಾರೆ ಗೈಸ್. 40 ರೂಪಾಯಿ ಒಂದು ಎಳ್ನೀರು. ಇದೇ ಎಳ್ನೀರು ಹಿಂಗೆಲ್ಲ ಬರ್ತೈತೆ. ಸಾಕು, ಸುಮ್ಮನೆ ಕುಡಿದ್ರೆ ಸಾಕು. ಇಲ್ಲ, ಅದಕ್ಕೆ 2 ಕುಡಿತೀನಿ. ದಿನ ಕುಡಿದ್ರೆ ವಾರಕ್ಕೊಂದು. ದಿನಕ್ಕೆ 40 ರೂಪಾಯಿ. ಅವಾಗ ವಾರಕ್ಕೆ ಎಷ್ಟಾಯ್ತು? ತಿಂಗಳಿಗೆ ಎಷ್ಟಾಯ್ತು? ವರ್ಷಕ್ಕೆ ಎಷ್ಟಾಯ್ತು? ಓದಿಸಿ ಊಟ ಬಟ್ಟೆ ಹಾಕಿ ಎಳ್ನೀರು ಬೇಕು. ಎಷ್ಟು ಚೆನ್ನಾಗಿ ಓಪನ್ ಆಗೈತೆ. ಹಂಗಲ್ಲ ಹಾಕೋದು, ಹಿಂಗೆ ಮಾಡಿ ಹಿಂಗೆ ತೆಗಿ. ಚೆಲ್ಬಿಡ್ತೀನಿ. ಇಲ್ಲ ಎತ್ಕೊಂಡು ಹೋಗಿ ರೋಡ್ಗೆ ಹಾಕಿದ್ದೀನಿ ಹಿಂಗೆ. ಚಿಕ್ಕ ಮಕ್ಳಿದ್ದಾಗ ಏನ್ ಸಂಭ್ರಮ ಗೊತ್ತಾ? ಅವರೆಕಾಯಿ ಬಿಡಿಸಿದ್ರೆ ಮನೆ ಎಲ್ಲ ಫೋನ್ ಎತ್ಕೊಂಡು ಅವರೆಕಾಯಿ ಹಿಂಗ ಹೋಗೋದು. ಇದ್ರೊಳಗಡೆ ಏನೋ ಐತೆ. ಚಿನ್ನದ ಗಡಿ ಐತೆ. KGF ಪಾರ್ಟ್ 4 ಐತೆ. ಎತ್ಕೊಂಡೋಗಿ ರೋಡಿಗೆ ಬಿಸಾಕಿದ್ರೆ ಅದನ್ನ ಜನ ತುಳಿದ್ರೆ ಸಾಕು, ಅಷ್ಟು ರುಚಿ ಬರ್ತೈತಂತೆ. ಏನ್
ಕರೆಕ್ಟ್ ಒಂದು ಚೊಂಬಾಗಿತ್ತು. ಡ್ಯಾಡಿ ಬರಲಿ ವಿಡಿಯೋ ಇವಾಗ ಸೆಂಡ್ ಮಾಡ್ತೀನಿ. ಮನೇಲಿದ್ರೆ ಹಿಂಗೆಲ್ಲ ಟಾರ್ಚರ್ ಕೊಡ್ತಿತ್ತ ಅಂತ. ಟೇಸ್ಟ್ ಆಯ್ತಾ ನೋಡು. ಕಾಫಿ ಕೊಡ್ತಿದ್ದೆ ಅಷ್ಟೊಂದು ಕುಡಿದ್ಯಾ? ಈಗ ಹೋಗ್ಮಾ ನೀನು ಟಾಟಾ ಕೊಡ್ತೀಯಾ? ಗ್ಲಾಸಲ್ಲಿ ಕುಡಿಯೇ? ಇಲ್ಲ ನಂಗೆ ಚೊಂಬ ಅದೇ ಫುಲ್ ಎತ್ತಬೇಕಾಗಿತ್ತು. ಹೋಗ್ಲಿ ಇದ್ರಲ್ಲಿ ಕುಡಿ, ಬಿಳ್ಕೋ ಸಾಕು. 40 ರೂಪಾಯಿ ಎಳ್ನೀರು ಕುಡಿತಾ ಇದ್ವಿ. ಸೊ ಇದಕ್ಕೆ ಒಂದೇ ಒಂದು ಸ್ಪೂನ್ ಶುಗರ್ ಹಾಕಬೇಕು. ಪಾಪ ನನ್ನ ಚಿಕ್ಕ ಮಗಳು ಸ್ಕೂಲ್ಗೆ ಹೋಗೋಣ. ಕೆಲವು ಜನ ಮನೆಗೆ ದೌರ್ಜನ್ಯಗಳು ನಡೆಸ್ತಾರೆ. ನಾನು ಹಿಂಗೆ ಚಿಕ್ಕವಳಿದ್ದಾಗ ಹಿಂಗೆ ಏನೇನೇನೇನೋ ಕೊಟ್ಟು ಟಾರ್ಚರ್ ಎಲ್ಲ ಮಾಡ್ತಾಯಿದ್ರು. ಚೆನ್ನಾಗಿ ಅಳಿಸ್ಬಿಡ್ತಾಯಿದ್ರು ನಾನು ಹತ್ಕೊಂಡು ನಮ್ಮ ತಾತ ಹತ್ರ ಹೋಗ್ತಾ ಇದ್ದೆ. ನಮ್ಮ ತಾತ ಬಂದು ಹೋಗಿಯವ್ರು ಚೆನ್ನಾಗಿ. ನಾನು ತುಂಬ ಫಿಟ್ಟಿಂಗ್ ಎಲ್ಲ ಕತ್ತೀನಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಚೆನ್ನಾಗಿ ನಮ್ಮ ಮಮ್ಮಿ ಮೇಲೆಲ್ಲ ಹೇಳ್ಬಿಡ್ತೀನಿ. ಸರಿ ಎಲ್ಲಿಟ್ಟು ಅಲ್ಲಿಡು ನೋಡಿ ನೋಡಿ. ಇವಾಗ ಬಾಯಿ ಮುಚ್ತಾರೆ ನಮ್ಮದು. ನಾನೇನು ಹೇಳ್ತೀನಿ ನನ್ನ ಬಾಯಿಂದ ಆಚೆ ಬರುತ್ತೆ ಅದು. ಬಿ ಅವೇರ್. ನೀನು ಕಿಚನ್ ಗಲೀಜಾಗಿರೋದನ್ನ ವಿಡಿಯೋ ಮಾಡಿ ಕೊಡಿದ್ದೀನಿ, ಹಾಕ್ಬಿಡ್ತೀನಿ. ಎಲ್ಲರ ಮನೆ ಕಿಚನ್ ಗಲೀಜ್ ಆಗೇ ಆಗ್ತೈತೆ. ಹೋಗು, ಇದೊಳ್ಳೆ ಚೆನ್ನಾಗಿತ್ತಲ್ಲ. ಹಾಕ್ತೀನಿ ಗೈಸ್, ನೀವು ನೋಡಿ ಕಮೆಂಟ್ ಸೆಕ್ಷನ್ ಚೆನ್ನಾಗಿ ಬೈದ್ಬಿಟ್ಟು ನಮ್ಮ ಮಮ್ಮಿ. ಏನಕ್ಕೆ ಬೈತಾರೆ? ಎಲ್ಲರ ಮನೆ ಕಿಚನ್ ಗಲೀಜ್ ಆಗೇ ಆಗ್ತೈತೆ. ಕ್ಲೀನಾಗಿರೋಕೆ ನಮ್ಮ ಮನೆ ಅಡುಗೆ ಮನೆನೇ ಅಲ್ಲ, ಶೋರೂಮ ಅಡುಗೆ ಮನೆನೇ. ಅಡುಗೆ ಮಾಡ್ತೀವಿ, ಗಲೀಜ್ ಆಗ್ತೀವಿ, ಆಮೇಲೆ ಕ್ಲೀನ್ ಮಾಡ್ಕೊತೀವಪ್ಪ. ಇನ್ನೊಂದು 6 ಜನ 2 hours ಆದ್ಮೇಲೆ ಬರ್ತೀನಿ, ಅವಾಗ ತೋರಿಸ್ತೀನಿ ಲೈವ್ ಕಿಚನ್. ಇವಾಗ ಒಂದು ಕಿಚನ್ ತೋರಿಸ್ತೀನಿ. ಇಲ್ಲ 6 ಜನಕ್ಕೆ 3 ಹೊತ್ತು ಊಟ ಅಂದ್ರೆ ಎಷ್ಟು ಜನ? ಎಷ್ಟು ಟೈಮ್? 6 ಜನ ಮಕ್ಕಳಿಗೆ ಊಟನೇ ಆಗಲ್ಲ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಈಗ 18 ಮಕ್ಕಳಿಗೆ ಊಟನೇ ಆಗಲ್ಲ. ಮಕ್ಕಳಿಗೆ ಊಟನೇ ಆಗಲ್ಲ. 18 ಜನಕ್ಕೆ ಅಡುಗೆ ಮಾಡ್ಬೇಕು ನಾನು ದಿನ. ಅದ್ರಲ್ಲಿ ಒಬ್ಬೊಬ್ರಿಗೆ ಒಂದೊಂದು ವೆರೈಟಿ. ಒಬ್ರು ಕಾಫಿ, ಒಬ್ರು ಬಾದಾಮ್ ಹಾಲು, ಒಬ್ರು ಟೀ, ಒಬ್ರಿಗೆ ಫ್ರೆಶು, ಆಮೇಲೆ ನನ್ನ ಮಗಳಿಗೆ ಬೂಸ್ಟು, ಇಲ್ಲ ಅಂದ್ರೆ ಏನದು ಬಾದಾಮಿ ಹಾಲು ಕುಡಿತಾಳೆ ನನ್ನ ಮಗಳು. ನಂಗೆ ನಾನು ಅಷ್ಟರಲ್ಲಿ ಕುಡಿತೀನಿ ದಿನ ಅಂದ್ಬಿಟ್ಟು ಅಷ್ಟೇ ತರ್ಸೋದು ಬಿಟ್ಬಿಟ್ರು. ಅದಕ್ಕೊಂದು 500, 600, 800 ರೂಪಾಯಿ. 11 ಜನಕ್ಕೆ ಊಟ ಆಗಲಿ ಮಾಡಿ ಹಾಕ್ಬೇಕಲ್ಲ ನಮ್ಮ ಮಮ್ಮಿ, ಅದಕ್ಕೆ 2 ಕೈಲಿ ಇದು ನೋಡಿ. ನಮ್ಮ ಡ್ಯಾಡಿ ಬಂದ್ಬಿಟ್ಟಿದ್ದಾರೆ, ಅದಕ್ಕೆ ಇವಾಗ ಭಯ ಬಿಡ್ತಾರೆ. ಐ ಜಸ್ಟ್ ಹೇಟ್ ಯು ಮಮ್ಮಿ. ಇದೊಂದೇ, ಅದು ಬಿಟ್ಟು ಬೇರೆ ಏನು ಬರಲ್ಲ. ಇಲ್ಲ 1 ಸ್ಕೂಪ್ ಸಾಕಾ? ನಮ್ಮ ಡ್ಯಾಡಿ ಮಾತ್ರ ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಜನ ಚೆನ್ನಾಗಿ ನೋಡ್ಕೊತಾರೆ. ಇದು ನಾಟಿ ಕೋಳಿ, ಇದು ಚಿಕನ್, ಆಮೇಲೆ ಮತ್ತೆ ಎಗ್ಸ್ ಎಲ್ಲ ತಂದಿದ್ರು. ಸೊ ನಾನು ನಮ್ಮ ಮಮ್ಮಿ ಹಿಂಗೆ ಇಷ್ಟಿಷ್ಟು ಕಿತ್ತಾಡ್ತಾ ಇರ್ತೀನಿ. ಮತ್ತು ನಮ್ಮ ಮಮ್ಮಿ ಹತ್ರ ಹಿಂಗೆ ಅವ್ರಿಗೆ ಎಲ್ಲ ಮಾಡ್ತಾ ಇರ್ತೀನಿ. ಇನ್ಫ್ಯಾಕ್ಟ್ ನಮ್ಮ ಮಮ್ಮಿ ಹತ್ರನೇ ನಾನು ಜಾಸ್ತಿ ಜಗಳ ಆಡ್ತಿರ್ತೀನಿ ಯಶಿಕಾ, ಸೋನು, ಪಾಪು ಜೊತೆಗಿಂತ. ಸೊ ಇಲ್ಲೂ ಕೂಡ ಅದೇ ಆರ್ಗ್ಯೂ ಮಾಡ್ತಾನೆ ಇದ್ದೀವಿ. ಅವ್ರು ನಮ್ಮ ಡ್ಯಾಡಿಗೆ ಹೋಗ್ಬಿಟ್ಟು ಮಿಲ್ಕ್ ಶೇಕ್ ಕೊಡು ಅಂತ ನಾನು ಕೊಡಲ್ಲ ಅಂತ. ಸೊ ಇದೇ ಕಿತ್ತಾಡ್ತಾನೆ ಇರ್ತೀವಿ. ನನ್ನ ತಂಗಿ ಮತ್ತು ನಮ್ಮ ಡ್ಯಾಡಿ ಏನಾದರೂ ನೋಡಿದ್ರೆ ನಾವಿಬ್ಬರು ಜಗಳ ಆಡೋದು, ಅತ್ತೆ ಸೊಸೆ ಜಗಳ ಆಡ್ತೀರಾ ಅಂತ ರೇಗಿಸ್ತಾನೆ ಇರ್ತಾರೆ ನಮ್ಮನ್ನ. ಸೊ ದಿಸ್ ಇಸ್ ಫಾರ್ ಮೈ ಲಂಚ್. ನಾಟಿ ಕೋಳಿ, ಅವರೆಕಾಯಿ, ಇದಕ್ಕಿನ ಅವರೆಕಾಯಿ ಹಾಕಿ ಸಾರು, ಮೊಟ್ಟೆ, ಕುಕುಂಬರ್, ಆನಿಯನ್ ವಿತ್ ಸಮ್ ಲೈಮ್. ಯಮ್ಮಿ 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 ಯಮ್ಮಿ. ಸೊ ಇವಾಗ ಬಂದುಬಿಟ್ಟು 6:30, ಎಕ್ಸಾಕ್ಟ್ 6:30. ಆ್ಯಂಡ್ ಇವಾಗ ನಾನು ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಾನೇ ಐ ಜಸ್ಟ್ ಫಿನಿಶ್ ಮೈ ಶಾರ್ ಆ್ಯಂಡ್ ಆಲ್, ಆ್ಯಂಡ್ ಐ ಆಮ್ ಸೂಪರ್ ಫ್ರೆಶ್. ಆ್ಯಂಡ್ ಒಂದು ಶೂಟಿಂಗ್ ಕೂಡ ಮುಗಿಸ್ದೆ. ಎಷ್ಟೊಂದು ಲಿಪ್ಸ್ಟಿಕ್ಸ್ ಅದು ಇದು ಅಂತೆಲ್ಲ. ಸೊ ಈ ವ್ಲಾಗಿಂತ ಮುಂಚೆ ಬಂದಿರುತ್ತೆ. ಯು ವಿಲ್ ಎಂಜಾಯ್ ವಾಚಿಂಗ್ ದಟ್ ಟು. ಆ್ಯಂಡ್ ಅದು ಕ್ರಾಂತಿ ಮೂವಿ ಎಲ್ಲ ನೋಡೋಕೆ ಹೋಗಿದ್ರಲ್ಲ, ಸೊ ಅದಿರ್ತದ್ದು. ಆ್ಯಂಡ್ ಅದಾದಮೇಲೆ ಇವಾಗ ನಮ್ಮ ಮಮ್ಮಿ ಡ್ಯಾಡಿ ಇಬ್ಬರು ಒಂದು ಮೀಟಿಂಗ್ ಅಟೆಂಡ್ ಮಾಡೋಕೆ ಹೋಗಿದ್ದಾರೆ. ಸೊ ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಲೇಟ್ ಈವ್ನಿಂಗ್ ನೈಟ್ ಬರ್ತಾರೆ ಅವರು. ಸೊ ಅಷ್ಟೊತ್ತಿಗೆ ನಾಳೆ ನನಗೆ ಕಂಪ್ಯೂಟರ್ ಸಬ್ಜೆಕ್ಟ್ ಇರೋದು ಎಕ್ಸಾಮ್ಗೆ. ಸೊ ದಟ್ ಈಸ್ ಮೈ ಫೇವ್ರೆಟ್ ಸಬ್ಜೆಕ್ಟ್. ಮುಂಚೆ ನಾನು ಕಂಪ್ಯೂಟರ್ ಕಂಡ್ರೆ ಆಗ್ತಾ ಇರಲಿಲ್ಲ. ಲಿಟ್ರಲಿ ನಾನು ಕಂಪ್ಯೂಟರ್ ಅಂದರೆ ನಾನು ಓದ್ತಾನೂ ಇರಲಿಲ್ಲ. ಆ್ಯಂಡ್ ಐ ನೆವರ್ ಕನ್ಸಿಡರ್ಡ್ ಕಂಪ್ಯೂಟರ್ ಆ್ಯಸ್ ಮೈ ಮೇನ್ ಸಬ್ಜೆಕ್ಟ್, ಅದು ಇದು ಅಂತೆಲ್ಲ. ಬಿಕಾಸ್ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಬಯಾಲಜಿ ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ. ಬಯಾಲಜಿ ಈಸ್ ಮೈ ಫೇವ್ರೆಟ್ ಸಬ್ಜೆಕ್ಟ್ ವೆನ್ ಐ ವಾಸ್ 8th, 9th, 10th ಎಲ್ಲ. ನನಗೆ ಬಯಾಲಜಿ ತುಂಬ ಇಷ್ಟ ಆಯಿತು. ಬಿಕಾಸ್ ಪ್ರಿನ್ಸಿಪಲ್ ಮ್ಯಾಮ್ ನಮ್ಗೆ ಹೇಳ್ಕೊಡ್ತಿದ್ರು. ಸೊ ರೆನಿ ರಾಯ್ ಮ್ಯಾಮ್ ಅಂತ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ರು. ಸೊ ಅದಕ್ಕೆ ನನಗೆ ಅದು ಇಷ್ಟ ಆಗ್ತಿತ್ತು. ಯೂಶ್ವಲಿ ಏನಂದರೆ ನನಗೆ ಸಬ್ಜೆಕ್ಟ್ಸ್ ಇಷ್ಟ ಆಗೋದು ಸಬ್ಜೆಕ್ಟಿಂದ ಅಲ್ಲ, ಸಬ್ಜೆಕ್ಟ್ ಟೀಚರ್ಸಿಂದ ಇಷ್ಟ ಆಗೋದು. ಬಿಕಾಸ್ ದ ವೇ ದೇ ಟೀಚ್ ಅದೆಲ್ಲ. ಇವಾಗ ನಂಗೆ ಫಿಸಿಕ್ಸ್ ಇಷ್ಟನೇ ಇರಲ್ಲ, ಬಟ್ ಇಫ್ ಐ ಲೈಕ್ ದ ಟೀಚರ್ ನನಗೆ ಆ ಸಬ್ಜೆಕ್ಟ್ ಕೂಡ ಇಷ್ಟ ಆಗುತ್ತೆ. ಸೊ ಸಮಥಿಂಗ್ ಲೈಕ್ ದಟ್. ಆ ಟೀಚರ್ ಚೆನ್ನಾಗಿ ಹೇಳ್ಕೊಟ್ರೆ ನಂಗೆ ಆ ಥರ ಇಷ್ಟ ಆಗೋದು. ಸಬ್ಜೆಕ್ಟ್ ಮೇಲೆಲ್ಲ ಇಷ್ಟ ಆ ಥರ ಎಲ್ಲ ಏನೂ ಇಲ್ಲ. ಕಂಪ್ಯೂಟರ್ ನನಗೆ ಇಷ್ಟ ಇರಲಿಲ್ಲ
ಆ್ಯಸ್ ಯು ಆಲ್ ನೋ ನಂಗೆ ಇಷ್ಟನೇ ಇರಲಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಕಂಪ್ಯೂಟರ್ ಸೈನ್ಸ್ ತೊಗೊಬೇಕಂತ ನಂಗೆ ಐಡಿಯಾನೇ ಇರಲಿಲ್ಲ. ಬಯಾಲಜಿ ತೊಗೊತೀನಿ ಅಂದ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಡ್ಯಾಡಿ ಇಲ್ಲ ಬಯಾಲಜಿ ಬೇಡ, ಬಯಾಲಜಿ ತೊಗೊಂಡ್ರೆ ಆಮೇಲೆ ಮೆಡಿಕಲ್ ಫೀಲ್ಡ್ಗೆ ಹೋಗ್ಬೇಕಂತೆಲ್ಲ ಇಂಟ್ರೆಸ್ಟ್ ಬಂದುಬಿಡುತ್ತೆ, ಬೇಡ ಬೇಡ ಅಂತ. ಸರಿ ಆಯಿತು ಅಂದ್ಬಿಟ್ಟು ಕಂಪ್ಯೂಟರ್ ಸೈನ್ಸ್ ತೊಗೊಂಡೆ. ಲಿಟ್ರಲಿ ನಾನು ಫಸ್ಟ್ ಡೇ ಕ್ಲಾಸ್ಗೆ ಹೋದಾಗ ನಂಗೆ ಕಂಪ್ಯೂಟರ್ ಅಷ್ಟೊಂದು ಇಷ್ಟ ಆಗಿಲ್ಲ. ಆಮೇಲೆ MCCಯಲ್ಲಿ ಮೌಂಟ್ ಕಾರ್ಮಲಲ್ಲಿ ಸೋನಿಯಾ ಮ್ಯಾಮ್ ಅಂತ ನಮಗೆ ಲೆಕ್ಚರರ್ ಕಂಪ್ಯೂಟರ್ಗೆ. ಸೊ ಆ ಮ್ಯಾಮ್ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ರು. ಆಮೇಲೆ ನಂಗೆ ಅದು ಇಷ್ಟ ಆಯಿತು. ಓಕೆ, ಐ ವಾಸ್ ಲೈಕ್ ಓಕೆ ಥರ ಚೆನ್ನಾಗೇ ಓದ್ತಿದ್ದೆ, 80, 70 ಸೊ ಈ ರೇಂಜಲ್ಲಿ ತೊಗೊತಿದ್ದೆ ಮಾರ್ಕ್ಸ್ನ. ಬಟ್ ಈಗ ಇಲ್ಲಿ ಬಂದಮೇಲೆ ನನಗೆ ಬಾಲ್ವಿನ್ಸಲ್ಲಿ ಜಾಸ್ತಿ ಇಷ್ಟ ಆಗಿಬಿಟ್ಟಿದೆ ಕಂಪ್ಯೂಟರ್ ಸಬ್ಜೆಕ್ಟ್. ಯಾಕಂದರೆ ಮಂಜುನಾಥ್ ಸರ್ ಅಂತ ಲೆಕ್ಚರರ್, ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಹೇಳ್ಕೊಡೋದ್ರಲ್ಲೇ ನನಗೆ ಅರ್ಥ ಆಗಿಬಿಡುತ್ತೆ. ಐ ಡೋಂಟ್ ನೀಡ್ ಎಕ್ಸ್ಟ್ರಾ ಟೈಮ್ ಕೊಟ್ಬಿಟ್ಟು ನಾನು ತಿರ್ಗಾ ಓದಬೇಕು ಅಂತೆಲ್ಲ ಏನು ಬೇಡ. ಜಸ್ಟ್ ಇಫ್ ಐ ರಿವೈಸ್ ದಟ್ ಈಸ್ ಮೋರ್ ದೆನ್ ಎನಫ್ ಥರ. ಸೊ ಆ ಸರ್ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ಮತ್ತು ಕ್ವೆಶನ್ಸ್ ಎಲ್ಲ ಕೇಳ್ತಾರೆ. ಮತ್ತು ಇವಾಗ ಒಂದು ಟಾಪಿಕ್ ಹೇಳ್ಕೊಡ್ತಾರೆ, ಸೊ ಅದಾದಮೇಲೆ ಹಾಗೆ ಕ್ವೆಶನ್ಸ್ ಎಲ್ಲ ಕೇಳ್ತಾರೆ. ದಟ್ ಈಸ್ ಸೋ ಯೂಸ್ಫುಲ್. ಮತ್ತು ಎಷ್ಟೊಂದು ಕ್ವೆಶನ್ಸ್ ನಾನೇ ವಾಲಂಟಿಯರ್ ಆಗಿ ಕೂಡ ಆನ್ಸರ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನನಗೆ ಕಂಪ್ಯೂಟರ್ ಸಬ್ಜೆಕ್ಟ್ ಅಂದರೆ ಇವಾಗ ಜಾಸ್ತಿ ಇಷ್ಟ ಆಗ್ಬಿಡುತ್ತೆ. ಸೊ ನಾವು ಐ ಜಸ್ಟ್ ಸ್ಟಾರ್ಟ್ ಮಾಡಿ. ಇಂಚು ಫುಲ್ ಸೀದೋಗ್ತಿದೆ. ನಾನು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಸೊ ನಾನು ಓದಿದ್ದೆಲ್ಲ ಆಯಿತು ಅಂದರೆ ಅದು ದೊಡ್ಡ ಸುಳ್ಳು. ಇನ್ನೂ ಎಷ್ಟೊಂದು ಓದಬೇಕು, ಆದರೆ ಊಟ ಮಾಡಬೇಕಲ್ಲ ಓದಬೇಕಂದ್ರೆ. ಅದಕ್ಕೆ ಇವಾಗ ಊಟ ಮಾಡ್ಕೊಂಡು ಬಂದಿದ್ದೀನಿ. ಮಮ್ಮಿ ಡ್ಯಾಡಿ ಎಲ್ಲ ಆಚೆ ಹೋಗಿದ್ದಲ್ಲ, ಸೊ ಅದಕ್ಕೆ ಇವಾಗ ಬಿಸಿ ರೈಸ್ ಮಾಡಿ ತಿಂದು ಎಲ್ಲ ಮಾಡೋಷ್ಟು ಪೇಷನ್ಸ್ ಇಲ್ಲ. ಸೊ ಮಧ್ಯಾಹ್ನ ಮಾಡಿದ ರೈಸ್ ನಾನು ನೈಟ್ ತಿನ್ನಲ್ಲ, ಬಿಕಾಸ್ ಅದು ತಣ್ಣಗಿರುತ್ತೆ ಅಂದ್ಬಿಟ್ಟು ನನಗೆ ತಿನ್ನೋಕೆ ಇಷ್ಟ ಆಗಲ್ಲ. ಬಿಸಿ ಅನ್ನ ಇದ್ರೇ ನಾನು ನಾಟಿ ಕೋಳಿ ಸಾರು ಅಥವಾ ಏನಾದರೂ ತಿನ್ನೋದು. ಅದಕ್ಕೆ ಇವಾಗ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ ವಿತ್ ಸಮ್ ಬ್ರೆಡ್ ಆಮ್ಲೆಟ್. ಮತ್ತು ಇಲ್ಲಿ ಎಗ್ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಪಾತಿ ಇಷ್ಟು ದೊಡ್ಡದು ಮಾಡಿಬಿಟ್ಟು ತಿಂದರೆ ಫೀಲಿಂಗ್ ಆಗಿರುತ್ತೆ. ಚಿಕ್ಕ ಚಪಾತಿ 3-4 ತಿಂದರೆ ನಂಗೆ ಇಷ್ಟ ಆಗಲ್ಲ, 3-4 ತಿನ್ಬೇಕಲ್ಲ ಅದಕ್ಕೆ. ಸೊ ಒಂದು ಚಪಾತಿ ಗೋಸ್ ಆನ್ ದ ತವಾ. ಸೊ ಚಿಕ್ಕ ಪಾಪು ಅವಾಗೆ ಮಲ್ಕೊಂಡಿರೋನು, ಅವನಿಲ್ಲ ಅಂದರೆ ಮನೆ ಫುಲ್ ತಣ್ಣಗಿರುತ್ತೆ. ಬಟ್ ಅವನಿದ್ರೇ ನಮ್ಮ ಮನೆ ಫುಲ್ ಕಳೆ ಆಗಿರೋದು. ಸೊ ಇದು ಏನಕ್ಕೆ ಹಾಕೊತೀನಿ ಅಂದರೆ ಜಾಸ್ತಿ ಚಳಿ ನನಗೆ ಅಡುಗೆ ಮನೆಗೆ ಬಂದಾಗ ಹಾಕೊಳ್ಳೋಣ. ಬಟ್ ಇಲ್ಲ ಅಂದರೆ ದಟ್ ಈಸ್ ವೆರಿ ಮಸ್ಟ್ ಇನ್ ಮೈ ಡೇ ಟು ಡೇ ಲೈಫ್. ಎಗ್ ಎಲ್ಲೆಲ್ಲ ಹೋಗ್ತದೆ. ನನಗೆ ಎಗ್ ಬರೀ ವೈಟ್ ಇಷ್ಟ, ಬಟ್ ಅವಾಗ ಎಲ್ಲನೂ ತಿಂತೀನಿ, ಬಿಕಾಸ್ ಎಲ್ಲೋ ಅಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತಂತೆ. ಅದಕ್ಕೆ ಅದು ರೀಲ್ಸಲ್ಲಿ ನೋಡೆಲ್ಲ ಸ್ವಲ್ಪ ಜಾಸ್ತಿ ಗೊತ್ತಾಗೈತೆ ನನಗೆ. ಅದಕ್ಕೆ ಸೊ ಈ ಥರ ಚಪಾತಿನ ಮೇಲೆಗಡೆ ಹಾಕಿ ಪ್ರೆಸ್ ಮಾಡಿ ಸೈಡಲ್ಲಿ ನಂಗೆ ಎಣ್ಣೆ ಎಲ್ಲ ಜಾಸ್ತಿ ಇರಬೇಕು. ಸೊ ಅದಕ್ಕೆ ಇವಾಗ ಎಣ್ಣೆ ಎಲ್ಲ ಜಾಸ್ತಿ ಹಾಕೊಂಡು. ಆ್ಯಂಡ್ ಸಮ್ ಪೀಪಲ್ ಬಿ ಲೈಕ್ ಸ್ಟ್ರಿಕ್ಟ್ ಡಯಟ್ ಮಾಡಬೇಕು, ಒಂದಿನ ಬಿರಿಯಾನಿ ತಿನ್ಬಿಟ್ಟು ಡಯಟ್ ಮಾಡಬೇಕು. ನಾನು ಡಯಟೆಲ್ಲ ನಿಜ ಏನು ಫಾಲೋ ಮಾಡಲ್ಲ. ಆ್ಯಂಡ್ ಸ್ಟಿಲ್ ಐ ಆಮ್ ತಿನ್. ಎಷ್ಟೊಂದು ಜನ ಕೇಳ್ತೀರಾ ಹೌ ಈ ಸೋ ಫೆಟ್, ಹೌ ಈ ಸೋ ಸ್ಲಿಮ್ ಅಂತೆಲ್ಲ. ಸೊ ಏನಿಲ್ಲ, ಈ ಥರ ಎಲ್ಲ ಏನಾದರೂ ನಾನ್ ವೆಜ್ ಎಲ್ಲ ತಿಂದಾಗ ಫ್ರೆಶ್ ಅಥವಾ ಹಾಟ್ ವಾಟರ್ ಕುಡಿದ್ಬಿಟ್ಟು ಮಲ್ಕೊಳ್ಳಿ ಫಾರ್ ದ ಪ್ರಾಪರ್ ಡೈಜೆಷನ್. ಆ್ಯಂಡ್ ದಟ್ಸ್ ಇಟ್ ಐ ಫಾಲೋ. ಅದರದೇ ಅಂದರೆ ನೀವೇನು ಮಾಡ್ಬೋದು ಮಾಡಿ. ಏನು ಶಿಖಾ, ನಿಂಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಹೇಳು. ಪ್ರಾಬ್ಲಮ್ ಇದ್ರೆ ನೋಡ್ತೀನಿ. ಏನು ತಲೆ ನೋಡಿ ನಿಮಗೆ. ಸೊ ಆನಿಯನ್ ಹೆಂಗಾದರೂ ಕಟ್ ಮಾಡ್ಬೋದು, ದಟ್ ಈಸ್ ಅಪ್ ಟು ಯು. ದಿಸ್ ಇಸ್ ದ ವೇ ಐ ಕಟ್ ದ ಆನಿಯನ್ಸ್. ನಂಗೆ ಯಾಕೋ ಇವಾಗ ಇದು ಬೇಡ ಅನಿಸ್ತಾ ಇದೆ, ಏನಲ್ಲಿ ಬ್ರೆಡ್. ಸೊ ಅದಕ್ಕೆ ಬ್ರೆಡ್ನ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ಈ ಆಮ್ಲೆಟ್ ಏನಿದೆ ದಿಸ್ ಇಸ್ ಫಾರ್ ಆನಿಯನ್. ಆನಿಯನ್ಸ್ ಏನಿದೆ ಸುಮ್ಮನೆ ಹೆಂಗೆ ಹಾಕ್ಕೊಳ್ಳೋದು. ದೇವರು ನನಗೆ 2 ಕೈ ಕೊಟ್ಬಿಟ್ಟು ತುಂಬ ದೊಡ್ಡ ತಪ್ಪು ಮಾಡಿದ್ದಾರೆ. ಒಂದು 4-5 ಕೈ ಕೊಡಬೇಕಾಗಿತ್ತು, ಅವಾಗ ನಾನೆಲ್ಲ ಮಾಡ್ಬೋದಾಗಿತ್ತು. Mamaearth shape onion. People got to see this too. Very healthy. Jessica sauce aita illa maneli aita. So this is so much of veggies that went in just now. So with so much of healthy, something unhealthy should be, because today is Tuesday and this is not yet opened. And the struggle is so real, this I can't open this. So ನಾನು ಬಂದು ಆಮ್ಲೆಟ್ ಹತ್ಕೊ. ಸೊ ಈ ಟೈಮಲ್ಲಿ ಏನು ಮಾಡಬೇಕಂದ್ರೆ, ನಿಮಗೆ ಯಾರ ಮೇಲೆ ಜಾಸ್ತಿ ಕೋಪ ಇರುತ್ತೋ ಅವ್ರ ಕೋಪನೆಲ್ಲ ಇದ್ರ ಮೇಲೆ ಹಾಕ್ಬಿಟ್ಟು ತೆಗೆದ್ಬಿಡ್ಬೇಕು. ಸೊ ನಮ್ಮ ಕೋಪ ಯಾರ ಮೇಲೂ ಇವಾಗ ಬರ್ತಿಲ್ಲ.
Just think about your relatives. Oh my god, my magic mantra. ಅದಕ್ಕೆ ಹೇಳೋದು ದುಶ್ಮನ್ ಇಟ್ಕೊಬೇಕು. भैया कुछ नहीं जा पे आप ही या नहीं देखने के लिए बुलाया. ಸೊ ಇವಾಗ ಇದನ್ನು ಬರೋಕ್ಕಾಚೆ ಕಡೆ ಇನ್ನೊಬ್ಬ ರಿಲೇಟಿವ್ನ ಯೋಚನೆ ಮಾಡಿ. ಐ ಮೀನ್ ಐ ಡೋಂಟ್ ಹ್ಯಾವ್ ಎನಿಮೀಸ್ ಅಂದರೆ ಫ್ರೆಂಡ್ಸಲ್ಲೆಲ್ಲ ಆಗಲಿ ಆ ಥರ ಎಲ್ಲ. ಸೊ ಅದಕ್ಕೆ ನಾನು ರಿಲೇಟಿವ್ನ ಥಿಂಕ್ ಮಾಡ್ತೀನಿ ಬಿಕಾಸ್ ಐ ಜಸ್ಟ್ ಹೇಟ್ ಆಲ್ ಆಫ್ ದೆಮ್ ಲೈಕ್ ಮೆನಿ ಆಫ್ ದೆಮ್. ಸೊ ಜಸ್ಟ್ ಉಲ್ಟಾ ಮಾಡಿ ಸ್ಪೂನ್ನ. ಆಲ್ ಜುಗಾಡ್ ಐ ಡೂ ವೆರ್ ಯು ಗಾಟ್ ಟು ಸಿ ಆಲ್ ದಿಸ್. ಸಿ ದಿಸ್. ಸೊ ನಮ್ಮ ಆಂಟಿ ಇದ್ದಾರಲ್ಲ, ಕಿಚನ್ಗೆ ಬಂದರೆ ಫುಲ್ ಕಿಚನ್ನ ಸ್ಪಾಯ್ಲ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಕ್ಲೀನ್ ಮಾಡೋಕ್ಕಂತ ಬರ್ತಾರೆ ಬಟ್ ಸ್ಟಿಲ್ ಸ್ಪಾಯ್ಲ್ ಮಾಡ್ತಾರೆ, ಯಾಕಂದರೆ ಎಲ್ಲೆಲ್ಲೆಲ್ಲೋ ಇರ್ತಾರೆ. ಸೊ ಗೆಸ್ ದಿಸ್ ಮಚ್ ಇಸ್ ಎನಫ್ ಟು ನೈಟ್ ಬಿಕಾಸ್ ಜಾಸ್ತಿ ಕುಡಿಬಾರ್ದು. ಈ ನಡುವೆ ಫುಲ್ ಬಿಟ್ಬಿಟ್ಟಿದ್ದೀನಿ ಬಟ್ ಸ್ಟಿಲ್ ಈ ಥರ ಎಲ್ಲ ಇದ್ದಕ್ಕೆ ನಾನು ಕುಡಿಬೇಕನ್ಸುತ್ತೆ, ಅದಕ್ಕೆ ಕುಡಿತೀನಿ. ಓ ಶಿಟ್, ಐ ಹ್ಯಾಡ್ ಬಟರ್ ಇನ್ ಮೈ ಹೋಮ್ ಬಟ್ ಸ್ಟಿಲ್ ಐ ಡಿಂಟ್ ಯುಟಿಲೈಸ್ ಇಟ್. ಓಕೆ, ವೆಲ್ ಬಾಯ್ ಗೈಸ್. ಸೊ ದಿಸ್ ಇಸ್ ಫಾರ್ ದ ರೋಲ್. ಲೆಟ್ ಮಿ ಟೇಸ್ಟ್. ಚೆನ್ನಾಗಿದೆ, ಯಾಕಂದರೆ ಎಗ್ಗೆ ಜಾಸ್ತಿ ಉಪ್ಪು ಖಾರ ಎಲ್ಲ ಹಾಕಿದೆ. ಇಟ್ಸ್ ವೆರಿ ಗುಡ್. Cheers. Okay. I wanted so many things but I'm not getting in this kitchen. No other way. No ತಿನ್ನಬೇಕು. ನಾನು ಬೇಡ ನಾನು ಚಪಾತಿಗಳ ಮೇಲೆ ಚಪಾತಿ ಮಾಡ್ಬೋದು ಬಾರ್. ಅದೇನಾಯ್ತಂದ್ರೆ ಗೈಸ್, ಒಂದು ಚಪಾತಿ ನನಗೆ ಸಾಕಾಗಿಲ್ಲ, ಅದಕ್ಕೆ ಏನು ಯಶಿಕಾ ಇಷ್ಟು ದಪ್ಪ ಮಾಡಿದ್ಯಾ ಚಪಾತಿನ? ಯಶಿಕಾ ನಿನ್ನ ಮುಖ ಮುಚ್ಚ, ಏನಿದೆ ಇದು ದೊಡ್ಡದು? ಯಶಿಕಾ ಆಯ್ತು, ಈ ಪ್ಲೇಟ್ ಎತ್ಕೊಂಡು ಹೋಗು. ಈ ಪ್ಲೇಟಲ್ಲಿ ವೆಜೀಸ್ ಎಲ್ಲ ಹಂಗಂಗೆ ಆಚೆ ಬಂದ್ಬಿಡ್ತು, ಅದಕ್ಕೆ ಶಿಕಾ. ಬಟ್ ಇಷ್ಟು ನೋಡಿ, ನನಗೆ ಈ ಥರ ಎಣ್ಣೆ ಬಿಟ್ಟಿರ್ಬೇಕು. ಎನಿಥಿಂಗ್ ನೋಡಿ, ಈ ಥರ ಎಣ್ಣೆ ಬಿಟ್ಟಿದ್ರೆ ದಟ್ ಈಸ್ ಮೈ ಫೇವ್ರೇಟ್ ಅನ್ನೋ ಥರ ಇದನ್ನ ಇದ್ರ ಮೇಲೆ ಹಾಕ್ಕೊಳ್ತೀನಿ ನಾನು. ಲೈಕ್ ವೈ ಇಸ್ ದಿಸ್ ಸೊ ಯಮ್ಮಿ ಥರ. ನಂಗೆ ಮಿಸಲ್ ಪಾವ್ ಕೂಡ ಸ್ವಲ್ಪ ಇಷ್ಟ ಆಗುತ್ತೆ, ಯಾಕಂದರೆ ಅದರಲ್ಲಿ ಎಣ್ಣೆ ಎಲ್ಲ ಹಾಕಿದ್ರೆ ಖಾರ ಆಗುತ್ತೆ ಅಂತ. ಸೊ ಸೂಪರ್ ಆಯ್ತು. ಆದರೆ ಏನಕ್ಕೆ ಚಪಾತಿ ಇದ್ದಪ್ಪ ಐತೆ? ಅದಕ್ಕೆ ಚಪಾತಿ ಯಾರು ಇದ್ದಪ್ಪ ಮಾಡ್ತಾರಾ? ಗೈಸ್, ಇವಳು ಮನೆಗೆ ಹೋಗ್ಬೇಡಿ, ಇವಳು ಊಟ ಆಗಲ್ಲ. So yeah, that's it for today's vlog. ಈ vlog ನೋಡಿ ನೀವು ಎಂಜಾಯ್ ಮಾಡಿದ್ರೆ make sure like, share, comment and subscribe to my channel. Meet you all soon in my other interesting vlog. Until then, take care. Bye bye. Thanks for watching.